ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಲಕ್ಷ್ಮಿ ಕಿಚನ್. ಇವತ್ತು ನಾನು ನಿಮಗೆ ಹೆಲ್ದಿ ರೆಸಿಪಿ ತೊಗೊಂಬಂದಿದ್ದೀನಿ, ರಾಗಿ ದೋಸೆ. ರಾಗಿ ದೋಸೆ ಮಾಡೋದಕ್ಕೆ ಬೇಕಾಗೋ ಪದಾರ್ಥಗಳನ್ನು ನೋಡೋಣ. ಇದಕ್ಕೆ ರಾಗಿ ಹಿಟ್ಟು ಕಲಸೋದಕ್ಕೆ, ಆಮೇಲೆ ಇದಕ್ಕೆ ನೆನೆಸೋದಕ್ಕೆ ಉದ್ದಿನಬೇಳೆ 1 ಕಪ್ಪು, 1/4 ಕಪ್ಪಷ್ಟು ಗಟ್ಟಿ ಅವಲಕ್ಕಿ, ಮೆಂತ್ಯ ಒಂದು ಸ್ಪೂನ್ ಇಟ್ಕೊಂಡಿದ್ದೀನಿ. ಇವನ್ನ ಕ್ಲೀನಾಗಿ ತೊಳೆದ್ಬಿಟ್ಟು ನೆನೆಸ್ಬೇಕು. ನೋಡಿ, ನಾನು ಕ್ಲೀನಾಗಿ ತೊಳೆದಿದ್ದೀನಿ. ನೀರೆಲ್ಲ ಕ್ಲೀನಾಗಿ ಒಳಗಡೆ ಉದ್ದಿನಬೇಳೆ ಎಲ್ಲ ಕ್ಲೀನಾಗಿ ಕಾಣಿಸ್ತಾ ಇದೆ. ಎರಡನ್ನೂ ಚೆನ್ನಾಗಿ ತೊಳೆದ್ಬಿಟ್ಟಿಟ್ಟಿದ್ದೀನಿ. ಇದನ್ನು ಒಂದು 5 to 6 ಅವರ್ಸ್ ನೆನೆಸ್ಬಿಡೋಣ. 5 to 6 ಅವರ್ಸ್ ನೆನೆದಾದ್ಮೇಲೆ ಇದನ್ನೆರಡನ್ನೂ ರುಬ್ಕೊಳ್ಳೋಣ. ನೋಡಿ, ಚೆನ್ನಾಗಿ ತೊಳೆದ್ಬಿಟ್ಟು ಉದ್ದಿನಬೇಳೆ ಗಟ್ಟಿ ಅವಲಕ್ಕಿನ ತೊಳೆದಿದ್ದೀನಿ. ಮೆಂತ್ಯನ ನೀರು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಜಾರ್ಗೆ ಹಾಕಿದ್ದೀನಿ, ನೀರು ಸಮೇತ ಮೆಂತ್ಯನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣಗೆ ರುಬ್ಬಿ ಬರೋಣ. ಚೆನ್ನಾಗಿ ನುಣ್ಣಗಾಗಿದೆ. ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡೋಣ. ನೋಡಿ, ಈ ಕಪ್ಪಲ್ಲೇ ನಾನು ಉದ್ದಿನಬೇಳೆ ತೊಗೊಂಡಿದ್ದು. ಈ ಕಪ್ಪಲ್ಲೇ 1 ಕಪ್ ಉದ್ದಿನಬೇಳೆಗೆ 4 ಕಪ್ಪು ರಾಗಿ ಹಿಟ್ಟು. ಒಂದು, 2, 3, 4 ಕಪ್ಪು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಕಾದಷ್ಟು ನೀರು ಕೂಡ ಆ್ಯಡ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೀತಿಯ ಗಂಟುಗಳು ಉಳಿಬಾರ್ದು. ಆ ಥರ ಚೆನ್ನಾಗಿ ಬೀಟ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಒಂದು ಟೈಟಾಗಿ ಇದನ್ನು ಕ್ಲೋಸ್ ಮಾಡಿಕೊಂಡು ಎತ್ತಿಟ್ಬಿಡೋಣ. ಇದು ಓವರ್ ನೈಟು ಚೆನ್ನಾಗಿ ನೆನಿಬೇಕು. ಬಿಟ್ಬಿಡೋಣ ಓವರ್ ನೈಟು. ನೋಡಿ, ನಾನು ಬಿಟ್ಟಿದ್ದೆ ರಾತ್ರಿ ಎಲ್ಲ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಉಬ್ಬಿ ಬಂದಿದೆ ಅಂತ. ಹಿಟ್ಟು ಚೆನ್ನಾಗಿ ಬಂದಿದೆ. ನೋಡಿ ಇದಕ್ಕೆ ರಾತ್ರಿ ನಾನು ಉಪ್ಪು ಸೋಡಾ ಏನೂ ಹಾಕಿಲ್ಲ. ಇವಾಗ ಸ್ವಲ್ಪ ಉಪ್ಪು ಹಾಕೊಂಡು, ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಅದನ್ನು ಸ್ವಲ್ಪ ನೀರಲ್ಲಿ ಕರಗಿಸಿ ಆಮೇಲೆ ಇದಕ್ಕೆ ಹಾಕ್ಕೊಳ್ಳೋಣ. ರಾತ್ರಿ ನಾನು ಯಾವುದೇ ರೀತಿ ಉಪ್ಪು ಸೋಡಾ ಏನೂ ಹಾಕಿರಲಿಲ್ಲ. ಈ ರೀತಿ ಉಪ್ಪನ್ನ ನೀರಲ್ಲಿ ಕರಗಿಸ್ಬಿಟ್ಟು ಹಾಕೋದ್ರಿಂದ ಈವನ್ನಾಗಿ ಚೆನ್ನಾಗಿ ಕಲ್ತ್ಕೊಂಡ್ಬಿಡುತ್ತೆ ಹಿಟ್ಟಲ್ಲಿ ಬ್ಯಾಟರ್ ಜೊತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟು ಹದ ಇದ್ದರೆ ಸಾಕು. ನೋಡಿ, ತವ ಇಟ್ಕೊಂಡಿದ್ದೀನಿ. ನಾನು ಬಳಸ್ತಾ ಇರೋದು ನಾನ್ ಸ್ಟಿಕ್ ತವ ಅಲ್ಲ, ಐರನ್ ತವ. ನೋಡಿ, ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ದೋಸೆ ಹಾಕ್ಕೊಳ್ತಾ ಇದ್ದೀನಿ. 1-1.5 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಆದಷ್ಟು ನಾನ್ ಸ್ಟಿಕ್ ಕುಕ್ವೇರ್ಗಳಿಂದ ದೂರ ಇರೋಣ. ನೋಡಿ, ಯಾವುದೇ ರೀತಿಯಾಗಿ ತವ ಕೂಡ ಅಂಟ್ಕೊಳ್ತಾ ಇಲ್ಲ, ದೋಸೆ ಕಿತ್ತೋಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ, ಚೆನ್ನಾಗಿ ಬರ್ತಾ ಇದೆ. ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು ದೋಸೆ ಆಯಿತು, ಇನ್ನೊಂದು ದೋಸೆ ಮಾಡ್ಕೊಳ್ಳೋಣ. ಇದು ಡಯಾಬಿಟೀಸ್ ಇರೋರಿಗೆ, ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರಿಗೆ ಒಳ್ಳೆ ರೆಸಿಪಿ ಇದು ರಾಗಿ ದೋಸೆ. ಹೆಲ್ದಿ ರೆಸಿಪಿ, ಮಕ್ಕಳಿಗೂ ಚೆನ್ನಾಗಿರುತ್ತೆ. ಒಳ್ಳೆ ರೆಸಿಪಿ, ಒಳ್ಳೆ ಹೆಲ್ದಿ ರೆಸಿಪಿ ಇದು. ಟೇಸ್ಟಿ ಕೂಡ ಇರುತ್ತೆ. ಬರೀ ಹೆಲ್ದಿ ಅಂತಲ್ಲ, ಟೇಸ್ಟಿ ಕೂಡ ಇರುತ್ತೆ. ನೋಡಿ, ನಾನೀಗ ಸರ್ವ್ ಮಾಡ್ಕೊತಾ ಇದ್ದೀನಿ. ಕಾಯಿ ಚಟ್ನಿ, ಒಂದು ಆ್ಯಪಲ್ ಜೊತೆ ದೋಸೆ ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ಹೆಲ್ದಿಯಾಗಿರುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ.
ಟೇಸ್ಟಿಯಾಗಿ ಬೆಳಗಿನ ತಿಂಡಿಗೆ ಕೂಡ ಮಾಡ್ಬೋದು, ರಾತ್ರಿ ಊಟದ ಬದಲು ಮಾಡಿ ತಿನ್ಕೋಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್.